ಸೊ ಗೈಸ್ ಏನಂದರೆ ನಾನೇ ಫಿಶ್ ಹಿಡ್ದು ಈ ಡ್ಯಾಮಲ್ಲಿ ಎತ್ಕೊಂಡು ಫ್ರೈ ಮಾಡಿ ತಿನ್ನೋಣ ಅಂತ. ಸೊ ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅವಿನಾಶ್ ಜಲ್ಲಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗಲೇ ಇಂಥ ವೀಡಿಯೋ ಬಂದಾಗ ನೀವು ನೋಡೋಕ್ಕಾಗೋದು. ಇವಾಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಮಂಚಿನಬೆಲೆ ಡ್ಯಾಮ್ ಹತ್ರ ಬಂದಿದ್ದೀವಿ. ಆ ಡ್ಯಾಮ್ ವ್ಯೂ ನೋಡಿ ಗಾಯ್ಸ್, ಇಟ್ಸ್ ಆಸಮ್, ಸಕ್ಕತ್ತಾಗಿದೆ. ನೀವು ಬಂದು ಟ್ರೈ ಮಾಡಬೇಕು. ನಿಮ್ಗೆ ಎಲ್ಲಿ ಅಂತ ನಾನು ಲೊಕೇಶನ್ ಹಾಕ್ತೀನಿ. ಈ ವಿಡಿಯೋ ಪರ್ಪಸ್ ಏನಾದರೂ ದಿಸ್ ಇಸ್ ಎ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ. ಫಸ್ಟಿಂದ ಲಾಸ್ಟ್ವರೆಗೂ ಡೋಂಟ್ ಸ್ಕಿಪ್. ಈಚ್ ಆ್ಯಂಡ್ ಎವ್ರಿ ಪಾರ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇಲ್ಲಿ ಬಂದಿರೋ ಪರ್ಪಸ್ ಏನಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಬಿ ಕಂಟಿನ್ಯೂಂಗ್ ವಿತ್ ಮಿ. ಸೊ ಗೈಸ್ ವ್ಯೂ ಹೆಂಗಿದೆ ಅಂದರೆ ಬರಬೇಕು, ನೀವು ಕುಂತ್ಕೊಳ್ಬೇಕು. ಆ್ಯಕ್ಚುಲಿ ಇದು ವ್ಯೂ ಪಾಯಿಂಟ್ ಅಂತ ಹೇಳ್ತಾರಂತೆ. ಕೆಳಗಡೆ ರೋಡ್ ಇದೆ, ರೋಡಿಂದ ಒಂದು 1 ಕಿಲೋಮೀಟರ್ ನಡ್ಕೊಂಡು ಬರಬೇಕು. ಮೇಲ್ಗಡೆ ನಡ್ಕೊಂಡು ಬಂದರೆ ಈ ಥರ ವ್ಯೂ ಕಾಣಿಸುತ್ತೆ ನಿಮಗೆ. ಫುಲ್ ನೋಡ್ಬೋದು ಡ್ಯಾಮ್ನ ಮೇಲೆ ನಿಂತ್ಕೊಂಡು ಟಾಪಲ್ಲಿ ಒಂದು ಹಿಲ್ ಸ್ಟೇಷನಲ್ಲಿ ಇರೋ ಥರ ಫೀಲ್ ಇದೆ. ಗೈಸ್ ನಾನು ಬಂದಿರೋ ಪರ್ಪಸ್ ಏನಂದ್ರೆ ಆ್ಯಕ್ಚುಲಿ ಫಿಶ್ ತಿನ್ನೋಣ ಅಂತ ಬಂದಿರೋದು. ನಮ್ಮ ಬ್ಯಾಂಗ್ಳೂರು ಸೈಡಲ್ಲೆಲ್ಲ ಫಿಶ್ ಚೆನ್ನಾಗಿರುತ್ತೆ. ಆ ತವಾ ಫ್ರೈ ಫಿಶ್ ಬರುತ್ತೆ ಗೊತ್ತಾ, ಜಿಲೇಬಿ ಫಿಶ್ ಅಂತಾರೆ. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಗೈಸ್ ಏನು ಬ್ಯೂಟಿ ಅಂದರೆ ಇದೇ ಡ್ಯಾಮಲ್ಲಿ ಫಿಶ್ ಹಿಡ್ದು ನಮ್ಮ ಮುಂದೆನೇ ಎತ್ಕೊಂಡು ಬಂದು ನಾವು ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಆ ಫಿಶ್ನ ಎತ್ತಿ ತವಾ ಮೇಲೆ ಮಸಾಲೆ ಹಾಕಿ ಫ್ರೈ ಮಾಡಿ ಕೊಡ್ತಾರೆ. ಟೇಸ್ಟ್ ಅಂತೂ ಆಸಮ್ ಆಗಿರುತ್ತೆ. ಬನ್ನಿ ತೋರಿಸ್ತೀನಿ, ಹೋಗೋಣ. ಇವಾಗ ನೆಕ್ಸ್ಟ್ ಅಲ್ಲೇ ಹೋಗೋದು ಫಿಶ್ ಫ್ರೈ ತಿನ್ನೋಕ್ಕೆ. ನಿಮಗೆ ಒಂದು ವ್ಯೂ ಪಾಯಿಂಟ್ ತೋರಿಸೋಣ ಅಂತ ನಿಮ್ಮ ಮುಂದೆ ಕರ್ಕೊಂಡು ಬಂದಿದ್ದೀನಿ. ಸೊ ಗೈಸ್ ಈ ನೀರು ಎಲ್ಲಿಂದ ಬರುತ್ತೆ ಅಂದರೆ ನಾನು ಅಲ್ಲಿ ಒಬ್ಬರನ್ನ ಕೇಳಿದೆ. ಇದು ಆ್ಯಕ್ಚುಲಿ ಅರ್ಕಾವತಿ ರಿವರ್ ಅಂತೆ, ಅರ್ಕಾವತಿ ರಿವರ್ ವಾಟರ್ ಅಂತೆ ಇದು. ಅಲ್ಲಿಂದ ಇಲ್ಲಿ ಫ್ಲೋ ಆಗಿರೋದು. ಚೆನ್ನಾಗಿದೆ. ಸೊ ಗೈಸ್ ಟೈಮ್ ನೋಡಿದ್ರೆ ಇವಾಗ ಇಟ್ಸ್ 1 o'clock. ಇನ್ನು ಫಿಶ್ ಫ್ರೈ ಸ್ಟಾರ್ಟ್ ಮಾಡಿಲ್ಲ. ಅದು ವ್ಯೂ ಹೆಂಗಿದೆ ಅಂದರೆ ಈ ವಾಲ್ಪೇಪರ್ಸ್ ಎಲ್ಲ ನಾವು ನೋಡ್ತೀವಿ ಗೊತ್ತಾ, ವಾಲ್ಪೇಪರ್ಸಲ್ಲಿ ಹೆಂಗಿರುತ್ತೆ ಸೇಮ್ ಅದೇ ವ್ಯೂ ಗೈಸ್. ನೀವು ವಾಲ್ಪೇಪರ್ನ ನೋಡಿ ಫೀಲ್ ಮಾಡೋದು ಬದಲು ಇಲ್ಲಿ ಬಂದು ಡೈರೆಕ್ಟಾಗಿ ಫೀಲ್ ಮಾಡಿದ್ರೆ ಸಖತ್ತಾಗಿರುತ್ತೆ. ನೀವು ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. ಇಲ್ಲ ಕುಂತ್ಕೊಂಡು ಊಟ ಮಾಡ್ಬೋದು. ಬಿಸಿಲೇನು ಅಷ್ಟೊಂದಿಲ್ಲ, ಮೀಡಿಯಮ್ ಆಗಿದೆ ಬಿಸಿಲು. ಸೊ ಗೈಸ್ 2 o'clock ಆಯಿತು. ಬನ್ನಿ ಹೋಗೋಣ, ಬೇಗ ಫಿಶ್ ರೆಡಿ ಆಗಿರುತ್ತೆ. ಹೊಟ್ಟೆ ಬೇರೆ ಹಸಿತೈತೆ. ಬೆಳಗಿಂದ ಏನು ತಿಂದಿಲ್ಲ, ಫಿಶ್ ತಿನ್ನಬೇಕು ಅಂತ. ಯಾಕಂದರೆ ಆ ಮಸಾಲ ಹಂಗಿರುತ್ತೆ. ನೀವು ಫಿಶ್ ತಿನ್ನಬೇಕು ಅಂದರೆ ಎಲ್ಲೂ ಹೋಗ್ಬಿಡಿ, ಗಾಡಿ ಎತ್ಕೊಂಡು ಬ್ಯಾಂಗ್ಳೂರಿಂದ 30 ಕಿಲೋಮೀಟರ್ಸ್ ಇಲ್ಲಿ ಬಂದುಬಿಡಿ. ಬನ್ನಿ ಬೇಗ ಹೋಗೋಣ ಫಿಶ್ ತಿನ್ನೋಕ್ಕೆ. ಸೊ ಗೈಸ್ ಏನಂದರೆ ನಾನೇ ಫಿಶ್ ಹಿಡ್ದು ಈ ಡ್ಯಾಮಲ್ಲಿ ಎತ್ಕೊಂಡು ಫ್ರೈ ಮಾಡಿ ತಿನ್ನೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲ ಗೈಸ್, ಸುಮ್ಮನೆ ನಾನು ಕಾಮಿಡಿ ಮಾಡ್ತಾಯಿದ್ದೀನಿ, ನಂಬೇಡಿ. ಮಾಡಿಕ್ಕಿರ್ತಾರೆ, ಅದನ್ನು ತಿನ್ನೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಗೈಸ್ ವ್ಯೂ ಪಾಯಿಂಟಿಂದ ಕೆಳಗಡೆ ಇಲ್ಲಿ ಬಂದ್ವಿ. ಅಲ್ಲಿದೆ ಫಿಶ್ ಅಂಗಡಿ. ಬಿಸಿಲು ಗಾಯ್ಸ್ ಆಗಲ್ಲ, ಈ ಬಿಸಿಲಲ್ಲಿ ಮೇಲೆ ಹೋಗ್ಬಿಟ್ಟು ಕೆಳಗಡೆ ಬರೋಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ. ಏನು 1 ಕಿಲೋಮೀಟರ್ ಇದೆ ನಡೆಯೋಕ್ಕೆ, ಅಷ್ಟು ನಡ್ಕೊಂಡು ಬಂದಿದ್ದಕ್ಕೆ ಸುಸ್ತಾಗೋಗಿದೆ ಗಾಯ್ಸ್. ಒಂದು 2 ನಿಮಿಷ ಕುಂತ್ಕೊಂಡು ನೀರು ಕುಡಿದ್ಬಿಟ್ಟು ಹೋಗಿ ಫಿಶ್ ತಿನ್ನೋಣ ಅಂತ ಇದ್ದೀನಿ. ಬನ್ನಿ ಹಂಗೆ ನನ್ನ ಜೊತೆನೆ ಗೈಸ್, ನೀವು ನನ್ನ ಜೊತೆನೆ ಫಿಶ್ ತಿನ್ನಿ ಬನ್ನಿ. ಐ ಮೀನ್ ತಿನ್ನೋದೆಲ್ಲ ನೋಡಿ, ನಿಮಗೂ ತಿನ್ನಬೇಕು ಅನಿಸಿದ್ರೆ ಡೈರೆಕ್ಟಾಗಿ ಕಾರು ಇಲ್ಲ ಬೈಕ್ ಎತ್ಕೊಂಡು ಬಂದುಬಿಡಿ. ಬಿಸಿ ಬಿಸಿ ಫಿಶ್ ತೊಗೊಂಡು ಬರ್ತಾ ಇದ್ದೀನಿ ತಿನ್ನೋಣ ಅಂತ. ನೋಡಿ ಫಿಶ್ಶು ಇದೆ, ಬಿಸಿ ಬಿಸಿಯಾಗಿದೆ ಗಾಯ್ಸ್. ಬಿಸಿಲಲ್ಲಿ ಬಿಸಿ ಬಿಸಿ ಫಿಶ್ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಎಷ್ಟೊಂದು ಜನ ಹೇಳ್ತಾರೆ ತಣ್ಣಗಿದ್ದಾಗ ಬಿಸಿ ಬಿಸಿ ಫಿಶ್ ತಿನ್ನಬೇಕು ಅಂತಾರೆ. ಬಟ್ ನಾನು ಹೇಳ್ತಾ ಇರೋದೇನೆಂದರೆ ಬಿಸಿಲಿದ್ದಾಗ ಬಿಸಿ ಬಿಸಿ ಫಿಶ್ ತಿನ್ನಿ. ಈ ಥರ ತವಾ ಫ್ರೈ ಮಾಡಿದ ಫಿಶ್ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬನ್ನಿ ಫಸ್ಟ್ ಟೇಸ್ಟ್ ಮಾಡೋಣ. ನೋಡಿದ್ರೆ ಹಂಗೆ ಈ ಹಲ್ವಾ, ವೈಟ್ ಕಲರ್ ಹಲ್ವಾ ಹೆಂಗಿರುತ್ತೆ ಹಂಗಿದೆ ಗಾಯ್ಸ್ ಫಿಶ್ದು. ನೀಟ್ ಸ್ವಲ್ಪ ಚಟ್ನಿ ಹಾಕಿದ್ದಾರೆ, ಅಲ್ಟಿಮೇಟ್. ಮೇಯ್ನು ಆ ಮಸಾಲೆನೇ ಗೈಸ್. ಫಿಶ್ ಕೂಡ ನಾರ್ಮಲಾಗಿ ಟೇಸ್ಟ್ ಇರುತ್ತೆ, ಬಟ್ ಆ ಮಸಾಲೆ ಹಾಕಿದ್ರೆ ಟೇಸ್ಟ್ 1 to 2 ಆಗುತ್ತೆ. ಸೊ ದಟ್ ಈಸ್ ದ ಸ್ಪೆಷಾಲಿಟಿ. ಫಿಶ್ಶು ಫುಲ್ ಅಷ್ಟು ಫ್ರೆಶ್ ಆಗಿದೆ ಗೈಸ್. ಇನ್ನು ಇವಾಗಲೇ ಒಂದು 1/2 hour ಹಿಂದೆ ಇದ್ದಿರೋ ಥರ ಇದೆ. ಇಲ್ಲೇ ಡ್ಯಾಮ್ ಅಲ್ವಾ, ಸೊ ಪಕ್ಕದಲ್ಲಿ ಇಟ್ಕೊಂಡು ಬಂದು ಇಲ್ಲಿ ಹಂಗೆ ಸೇಲ್ ಮಾಡೋದು. ಸಕ್ಕತ್ತಾಗಿದೆ ಗೈಸ್, ಅಲ್ಟಿಮೇಟ್ ಆಗಿ. ಪಾಪ ನಮ್ಮ ಕ್ಯಾಮ್ರಾಮನ್ ವೆಯ್ಟ್ ಮಾಡ್ತಿದ್ದಾರೆ, ಅವ್ರಿಗೂ ಬೇಕು ಅಂತ. ನೀರಪ್ಪ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಬಾರಪ್ಪ ತಿನ್ನು. ಸೊ ಗೈಸ್ ನೋಡಿ ಆವಾಗಲೇ ಫುಲ್ ಆಗಿತ್ತು ಫಿಶ್ಶು. ಇವಾಗ ನೋಡಿ ಬೆರಿ ಬೋನ್ಸ್ ಮಾತ್ರ ಇದೆ, ಅಷ್ಟು ಟೇಸ್ಟ್. ತಲೆ ಕೂಡ ತಿಂದ್ಬಿಟ್ಟೆ. ಖಾರ ಜಾಸ್ತಿ ಏನಿಲ್ಲ ಗೈಸ್, ಖಾರ ನಾರ್ಮಲ್ ಆಗಿದೆ. ನಾನು ಖಾರ ಜಾಸ್ತಿ ಹಾಕ್ಬಿಡಿ ಅಂತ ಹೇಳಿದೆ, ಸೊ ಖಾರ ನಾರ್ಮಲಾಗಿ ಹಾಕ್ಕೊಟ್ರು. ಚೆನ್ನಾಗಿದೆ ಗೈಸ್, ಈ ಬಿಸಿಲಿಗೆ ಫಿಶ್ಶು ಚೆನ್ನಾಗಿದೆ. ನನ್ನ ಜೊತೆ ಹಂಗೆ ನನ್ನ ಫ್ರೆಂಡ್ಸು ಬಂದರು ತಿನ್ನೋಕ್ಕೆ. ಹಾಯ್ ಹೇಳಿ. ಸೊ ಗೈಸ್ ಮುಗೀತು, ಇವಾಗ ಹೋಗ್ಬಿಟ್ಟು ಕೈ ತೊಳ್ಕೊಂಡು ಹೋಗೋಣ. ಬಿಸಿಲು ತುಂಬ ಜಾಸ್ತಿ ಆಯಿತು, ಮನೆಗೆ ಹೋಗೋಣ ಬನ್ನಿ. ಸೊ ಗೈಸ್ ಫೈನಲ್ ಆಗಿ ಈ ವಿಡಿಯೋ ಮುಗೀತು. ಫಿಶ್ ತಿನ್ನಬೇಕು ಅಂದ್ಕೊಂಡಿದ್ದೆ, ಸೊ ಬಂದು ಇಲ್ಲಿ ಫಿಶ್ ತಿಂದು ಆ ವ್ಯೂ ನಿಮಗೆ ತೋರಿಸಿ, ಸಾವಂದುರ್ಗ ಹಿಲ್ ವ್ಯೂ ತೋರಿಸಿ, ಡ್ಯಾಮ್ನ ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ಕೊಂಡಿದ್ದೀನಿ. ಸ್ಟಾರ್ಟಿಂಗಿಂದ ನೋಡಿದ್ದೀರಾ ಫುಲ್ಲು ಅಂದ್ಕೊಂಡಿದ್ದೀನಿ. ಸೊ ಗೈಸ್ ಫೈನಲಿ ಐ ಹೋಪ್ ಯು ಆಲ್ ಲೈಕ್ ದಿಸ್ ವಿಡಿಯೋ. ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನಿಮಗೆಲ್ಲ. ನೀವು ನಾನು ಹೇಳ್ದಂಗೆ ಬನ್ನಿ, ವೀಕೆಂಡ್ಸಲ್ಲಿ ಬನ್ನಿ, ಟ್ರೈ ಮಾಡಿ. ಒಂದು ಡ್ರೈವ್ ಬಂದಂಗೆ ಇರುತ್ತೆ, ಫಿಶ್ ತಿನ್ನಂಗೂ ಇರುತ್ತೆ, ಹಂಗೆ ಡ್ಯಾಮ್ನ ಕೂಡ ನೋಡ್ದಂಗೆ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಹಾಕಿ. ಮತ್ತು ಈ ಫಿಶ್ ಟೇಸ್ಟ್ ಹೆಂಗಿತ್ತು ಅಂತ ನಾನು ನಿಮಗೆ ಏನು ಹೇಳ್ತೀರಾ ಕಮೆಂಟಲ್ಲಿ ಅಂತ ವೆಯ್ಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಕೀಪ್ ಟ್ರಸ್ಟಿಂಗ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ ಗೈಸ್. ಬಾಯ್.